ಹಾಯ್ ಫ್ರೆಂಡ್ಸ್, ನಮಸ್ತೆ. ವೆಲ್ಕಮ್ ಟು ಅವರ್ ಚಾನಲ್ ದ ಬಿಗ್ಗೆಸ್ಟ್ ಅನಿಮಲ್ ಇನ್ ದ ವರ್ಲ್ಡ್. ಪಾರ್ಟ್ ಒನ್ ವಿಡಿಯೋದಲ್ಲಿ ನಂಬರ್ 1 ಇಂದ ನಂಬರ್ 5 ವರೆಗೂ ಹೇಳಿದ್ದೀನಿ. ಸೊ ಈ ಪಾರ್ಟ್ 2ನಲ್ಲಿ ನಂಬರ್ 6 ಇಂದ ನಂಬರ್ 10 ವರೆಗೂ ನೋಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಸೊ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ನಂಬರ್ 6, ಬ್ರೌನ್ ಪೊಲಾರ್ಡ್ ಬಿಯರ್. ಈ ಭೂಮಿ ಮೇಲೆ ಬದುಕಿರುವ ಮಾಂಸಾಹಾರ ಜೀವಿಗಳಲ್ಲಿ ಇವು ಕೂಡ ಒಂದು. ಇವುಗಳು ಆಕಾರದಲ್ಲಿ ಕೂಡ ತುಂಬ ದೊಡ್ಡದು. ಇವು ಆಕಾರದಲ್ಲಿ ಮಾತ್ರವಲ್ಲ, ತುಂಬ ಪದ್ಧತಿ ಹಾಗೆ ಬುದ್ಧಿಜೀವಿಗಳಲ್ಲಿ ಇವು ಕೂಡ ಒಂದು. ಹಾಗೆ ಇವು ತುಂಬ ವಿಷಯಗಳಲ್ಲಿ ಮನುಷ್ಯರಿಗಿಂತ ತುಂಬ ಬುದ್ಧಿವಂತಿಕೆಯಿಂದ ವ್ಯವಹರಿಸುತ್ತೆ. ಇವು ಹೆಚ್ಚು ಕಡಿಮೆ 700 ಕೆಜಿ ತೂಕದವರೆಗೂ ಬೆಳೆಯುತ್ತೆ. ಆದಿಮಾನವ ವಾಸಿಗಳು ಇವುಗಳನ್ನು ದೈವಕ್ಕೆ ಸಮಾನವಾಗಿ ಹೋಲಿಸುತ್ತಾರೆ. ಕೆಲವು ಆದಿಮಾನವ ವಾಸಿಗಳು ಇವುಗಳನ್ನು ಶಕ್ತಿಗೆ ಹಾಗೂ ಪ್ರೀತಿಗೆ ಸಂಕೇತವಾಗಿ ಕೂಡ ಭಾವಿಸ್ತಾರೆ. ಫ್ರೆಂಡ್ಸ್, ಈ ಬ್ರೌನ್ ಪೊಲಾರ್ಡ್ ಕರಡಿಗಳು ಹೆಚ್ಚಾಗಿ ಅಲಾಸ್ಕಾ ದೇಶಗಳಲ್ಲಿ ಕಂಡುಬರುವುದರಿಂದ ಇವುಗಳನ್ನು ಅಲಾಸ್ಕಾ ಪೊಲಾರ್ಡ್ ಬಿಯರ್ ಅಂತ ಕೂಡ ಕರೆಯುತ್ತಾರೆ. ಫ್ರೆಂಡ್ಸ್, ನಂಬರ್ 7, ವೇಲ್ ಶಾರ್ಕ್. ಈ ಪ್ರಪಂಚದಲ್ಲಿ ಜೀವಿಸುತ್ತಿರುವ ಅತಿ ದೊಡ್ಡ ಮೀನು ಯಾವುದು ಅಂದರೆ ಅದು ವೇಲ್ ಶಾರ್ಕ್. ನಿಮಗೆ ಒಂದು ಅನುಮಾನ ಕೂಡ ಬರಬಹುದು, ಅತಿ ದೊಡ್ಡ ಮೀನು ವೇಲ್ ಶಾರ್ಕ್ ಆದರೆ ತಿಮಿಂಗ್ಲವನ್ನು ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತಿಮಿಂಗ್ಲ ಈ ಪ್ರಪಂಚದಲ್ಲೇ ಅತಿ ದೊಡ್ಡ ಕ್ಷೀರಜ. ಕ್ಷೀರಜಗಳಿಗೆ ಮತ್ತು ಮೀನುಗಳಿಗೆ ವ್ಯತ್ಯಾಸ ಏನು ಅಂದರೆ ಅದು ತುಂಬ ದೊಡ್ಡದು. ಕ್ಷೀರಜಗಳು ಅಂದರೆ ಹಾಲು ಕೊಡುವ ಜೀವಿಗಳು ಅಂತ ಅರ್ಥ. ಈ ವೇಲ್ ಶಾರ್ಕ್ 14 ಮೀಟರ್ ವರೆಗೂ ಬೆಳೆಯುತ್ತೆ, 180 ವರ್ಷಗಳ ಕಾಲ ಬದುಕುತ್ತೆ. ಇವು ಪೆಸಿಫಿಕ್ ಮಹಾಸಮುದ್ರದಿಂದ ಹಿಂದೂ ಮಹಾಸಮುದ್ರ ಮಧ್ಯೆ ಅವಾಗವಾಗ ಪ್ರಯಾಣ ಕೂಡ ಮಾಡ್ತಾ ಇರುತ್ತೆ. ಈ ಪ್ರಯಾಣದಲ್ಲಿ ಈ ವೇಲ್ ಶಾರ್ಕ್ 3.5 ವರ್ಷಗಳಲ್ಲಿ 13,000 ಕಿಲೋಮೀಟರ್ ಪ್ರಯಾಣ ಕೂಡ ಮಾಡುತ್ತೆ. ಫ್ರೆಂಡ್ಸ್, ಇವುಗಳ ಸಂಖ್ಯೆ ತುಂಬ ಕಡಿಮೆ ಇರುವುದರಿಂದ ಯಾರೂ ಕೂಡ ಇವುಗಳನ್ನು ಬೇಟೆ ಆಡಬಾರದು ಅಂತ ನಿಬಂಧನೆಗಳು ಕೂಡ ಇವೆ. ಫ್ರೆಂಡ್ಸ್, ನಂಬರ್ 8, ಕೊಲಸಾಲ್ ಸ್ಕ್ವಿಡ್. ಯಾವಾಗಲೂ ಇವು ಸಮುದ್ರದ 1,000 ಮೀಟರ್ ಒಳಗಡೆ ಜೀವಿಸುತ್ತಾ ಇರುತ್ತೆ. ಆದ್ದರಿಂದ ಇವುಗಳನ್ನು ಪರಿಶೋಧನೆ ಮಾಡುವುದಕ್ಕೆ ಅಧಿಕಾರಿಗಳಿಗೆ ತುಂಬ ಕಷ್ಟವಂತೆ. ಒಂದು ವೇಳೆ ಇವುಗಳನ್ನು ಪರಿಶೋಧನೆ ಮಾಡಬೇಕು ಅಂತ ಇವುಗಳನ್ನು ಹಿಡಿದು ಹೊರಗಡೆ ತಂದು ಮಾತ್ರ ಪರಿಶೋಧನೆ ಮಾಡಬೇಕಾಗುತ್ತೆ. ಅಸಲಿಗೆ ಇದು ಯಾವ ಥರದ ಜೀವಿ, ಇವುಗಳ ಸಂತತಿಯನ್ನು ಹೇಗೆ ಜಾಸ್ತಿ ಮಾಡಿಕೊಳ್ಳುತ್ತೆ, ಈ ಥರ ತುಂಬ ವಿಷಯಗಳನ್ನು ತಿಳಿದುಕೊಳ್ಳಲು ಅಲ್ಲಿರುವ ವಿಜ್ಞಾನಿಗಳಿಗೆ ತುಂಬ ಕಷ್ಟ ಇದೆಯಂತೆ. ಈ ಕೊಲಸಾಲ್ ಸ್ಕ್ವಿಡ್ 15 ಮೀಟರ್ ವರೆಗೂ ಬೆಳೆಯುತ್ತೆ, ಆದರೆ ಕೆಲವೊಬ್ಬರು ಹೇಳುವ ಪ್ರಕಾರ 27 ಮೀಟರ್ ವರೆಗೂ ಬೆಳೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವುಗಳ ಉದ್ದ ಇರುವುದು ಮಾತ್ರ ಅಲ್ಲ, ಇವುಗಳ ಕಣ್ಣುಗಳು ಕೂಡ ತುಂಬ ದೊಡ್ಡವು. ಹೆಚ್ಚು ಕಡಿಮೆ 25 ಸೆಂಟಿಮೀಟರ್ ವರೆಗೂ ಇವೆಯಂತೆ. ಫ್ರೆಂಡ್ಸ್, ಇವು ಹೆಚ್ಚಾಗಿ ಅಂಟಾರ್ಟಿಕಾ ಮಹಾಸಮುದ್ರ ಪ್ರದೇಶಗಳಲ್ಲಿ ಮಾತ್ರ ಕಂಡುಬರುತ್ತೆ. ಫ್ರೆಂಡ್ಸ್, ನಂಬರ್ 9, ಸ್ನೇಕ್ಸ್. ಹಾವುಗಳಲ್ಲೇ ಅತಿ ದೊಡ್ಡ ಹಾವು ಅಂದರೆ ಆನಕೊಂಡ ಹಾಗೂ ರೆಟಿಕ್ಯುಲೇಟೆಡ್ ಪೈಥಾನ್ ಹಾವು ಮಾತ್ರ. ಆನಕೊಂಡ ಮ್ಯಾಕ್ಸಿಮಮ್ 5 ಮೀಟರ್ ಉದ್ದ, 300 ಕೆಜಿ ತೂಕ ಮಾತ್ರ ಬೆಳೆಯುತ್ತೆ. ಆದರೆ ಈ ರೆಟಿಕ್ಯುಲೇಟೆಡ್ ಪೈಥಾನ್ ಮಾತ್ರ 9 ಮೀಟರ್ ಉದ್ದದವರೆಗೂ ಬೆಳೆಯುತ್ತೆ. ಅದರಲ್ಲಿ 2009 ಕಾಂಬೋಡಿಯಾದಲ್ಲಿ ಒಬ್ಬ ವಿಜ್ಞಾನಿ 1250 ಕೆಜಿ ತೂಕದ ಒಂದು ರೆಟಿಕ್ಯುಲೇಟೆಡ್ ಪೈಥಾನ್ ಆಸ್ತಿ ಪಂಜರವನ್ನು ಕಂಡುಕೊಂಡಿದ್ದಾನೆ. ಆಸ್ತಿ ಪಂಜರದ ಉದ್ದ 12 ಮೀಟರ್ ವರೆಗೂ ಇದೆಯಂತೆ. ಫ್ರೆಂಡ್ಸ್, ನಂಬರ್ 10, ಬ್ಲೂ ವೇಲ್. ಇವುಗಳನ್ನು ಕನ್ನಡದಲ್ಲಿ ನೀಲಿ ತಿಮಿಂಗಲ ಅಂತ ಕರೀತಾರೆ. ಈ ಪ್ರಪಂಚದಲ್ಲಿ ನೀರಿನಲ್ಲಿ ಬದುಕಿರುವ ಅತಿ ದೊಡ್ಡ ಜೀವಿಗಳು ಯಾವುದು ಅಂದರೆ ಅದು ಬ್ಲೂ ವೇಲ್ ಮಾತ್ರ. ಈ ಬ್ಲೂ ವೇಲ್ ಸಾಧಾರಣವಾಗಿ 180 ಟನ್ ತೂಕ ಇರುತ್ತೆ. ಹಾಗೆ ಇದರ ಉದ್ದ ಸಾಧಾರಣವಾಗಿ 30 ಮೀಟರ್ ವರೆಗೂ ಬೆಳೆಯುತ್ತೆ. ಈ ಬ್ಲೂ ವೇಲ್ ನಾಲ್ಗೆ ಮಾತ್ರ ಒಂದು ಆನೆ ಸೈಜ್ನಲ್ಲಿ ಇರುತ್ತೆ. ಹಾಗೆ ಇದರ ಹೃದಯ ಒಂದು ಕಾರ್ ಸೈಜ್ನಲ್ಲಿ ಇರುತ್ತೆ. ಇವು 30 ಕಿಲೋಮೀಟರ್ ಸ್ಪೀಡ್ನಲ್ಲಿ ಈಜುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಬ್ಲೂ ವೇಲ್ಗಳು ಆಕಾರದಲ್ಲಿ ಇಷ್ಟು ದೊಡ್ಡದಾಗಿದ್ದರೂ ಕೂಡ ಇವು ತಿನ್ನುವ ಆಹಾರ ಮಾತ್ರ ತುಂಬ ವಿಚಿತ್ರವಾಗಿ ಇರುತ್ತೆ. ಚಿಕ್ಕ ಚಿಕ್ಕ ಮೀನುಗಳನ್ನು ಹಾಗೆ ಸಮುದ್ರಗಳಲ್ಲಿ ಸಿಗುವ ಪಾಚಿಗಳನ್ನು ಚಿಕ್ಕ ಚಿಕ್ಕ ಗಿಡಗಳನ್ನು ತಿಂದು ಬದುಕುತ್ತೆ. ಕಾರಣ ಏನು ಅಂದರೆ ಈ ಬ್ಲೂ ವೇಲಿನ ಕುತ್ತಿಗೆ ತುಂಬ ಚಿಕ್ಕದಾಗಿ ಇರುತ್ತೆ. ಎಷ್ಟು ಅಂದರೆ ಒಂದು ಬೀಚ್ ಬಾಲ್ ಸೈಜ್ನಷ್ಟು ಇರುತ್ತೆ ಅಂತೆ. ಫ್ರೆಂಡ್ಸ್, ಅವಾಗೆ ಹುಟ್ಟಿರುವ ತಿಮಿಂಗ್ಲ ತನ್ನ ತಾಯಿಯಿಂದ ದಿನಕ್ಕೆ 600 ಲೀಟರ್ ವರೆಗೂ ಹಾಲನ್ನು ಕುಡಿಯುತ್ತಂತೆ. ಇದರಿಂದ ದಿನಕ್ಕೆ 90 ಕೆಜಿ ತೂಕ ಬೆಳೆಯುತ್ತೆ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಯಾವ ಜಂತುಗಳು ಇಂಟ್ರೆಸ್ಟ್ ಆಗಿತ್ತು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ನಾನು ಕೊಟ್ಟ ಈ ಎಕ್ಸ್ಪ್ಲನೇಷನ್ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ಮುಂದೆ ಬರುವ ಹೊಸ ವಿಡಿಯೋ ನೋಡಲು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಸೋ ಮಚ್.